ಕೇಂದ್ರ ಸರ್ಕಾರದ ಬಜೆಟ್ ಕಾರ್ಮಿಕ ಮತ್ತು ಜನ ವಿರೋಧಿಯಾಗಿದೆ ಎಂದು ಸಿಐಟು ಪಕ್ಷದ ಮುಖಂಡರುಗಳು ಲಿಂಗಸೂರು ಪಟ್ಟಣದ ಗಡಿಯಾರ ಚೌಕ್ನಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಕೇಂದ್ರ ಸರ್ಕಾರ ಮಂಡಿಸಿದ ಬಜೆಟ್ ಜನಸಾಮಾನ್ಯರಿಗೆ ಯಾವುದೇ ಉಪಯೋಗವಿಲ್ಲದಂತಿದ್ದು ಸಮಾಜದಲ್ಲಿ ಅಸಮಾನತೆಯನ್ನು ಹುಟ್ಟುಹಾಕುವಂತಿದೆ. ಕಾರ್ಪೊರೇಟ್ ಸಂಸ್ಥೆಗಳು ಸಂಪತ್ತನ್ನು ಗಳಿಸುವ ಬಜೆಟ್ ಇದಾಗಿದ್ದು ಮೂಲಸೌಕರ್ಯ ಉತ್ಪಾದನಾ ಕ್ಷೇತ್ರಗಳನ್ನು ಸಂಪೂರ್ಣವಾಗಿ ಖಾಸಗೀಕರಣ ಮಾಡಲು ಹೊರಟಂತಿದೆ. ಈ ಬಜೆಟ್ನಿಂದ ವಿದ್ಯಾರ್ಥಿಗಳಿಗೆ, ರೈತರಿಗೆ, ಯುವಜನರಿಗೆ, ಕಾರ್ಮಿಕರಿಗೆ ಉಪಯೋಗವಿಲ್ಲವಾಗಿದೆ. ದುಡಿಯುವ ವರ್ಗಗಳನ್ನು ಮೇಲೆತ್ತುವ ಯಾವುದೇ ಅಂಶಗಳು ಬಜೆಟ್ನಲ್ಲಿ ಇಲ್ಲ. ಹಾಗಾಗಿ ಸಿಐಟು ಪಕ್ಷದಿಂದ ಕೇಂದ್ರ ಸರ್ಕಾರದ ಈ ಬಜೆಟ್ ಅನ್ನು ವಿರೋಧಿಸುತ್ತೇವೆ ಎಂದು ಸಂಘಟನೆಯ ಮುಖಂಡ ರಮೇಶ್ ವಿರಾಪುರ ಹೇಳಿದರು. ರೈತ ವಿರೋಧಿ ಬಜೆಟ್ ಅನ್ನು ನಾವು ಒಪ್ಪೋದಿಲ್ಲ, ವಿದ್ಯಾರ್ಥಿ ವಿರೋಧಿ ಬಜೆಟ್ ಅನ್ನು ನಾವು ಒಪ್ಪೋದಿಲ್ಲ. ಈ ಒಂದು ಬಜೆಟ್ ನಲ್ಲಿ ಕಾರ್ಮಿಕರಿಗಾಗಲಿ, ರೈತರಿಗಾಗಲಿ, ವಿದ್ಯಾರ್ಥಿ ಯುವಜನರಿಗಾಗಲಿ ಯಾವುದೇ ರೀತಿಯಾದಂತ ಒಂದು ಪೂರಕ ಬಜೆಟ್ ಇದಲ್ಲ. ಇದು ಸಂಪೂರ್ಣವಾಗಿ ಜನವಿರೋಧಿ ಬಜೆಟ್ ಆಗೈತೆ. ಹಾಗಾಗಿ ಇದನ್ನ ಸಿಐಟಿ, ರೈತ ಸಂಘಟನೆ, ಎಸ್ಎಫ್ಐ, ಒಂದು ಕೂಲಿ ಕಾರ್ಮಿಕರ ಸಂಘಟನೆ ಇದನ್ನು ಸಂಪೂರ್ಣವಾಗಿ ನಾವು ಇದನ್ನು ವಿರೋಧಿಸ್ತೀವಿ. ಈ ಸಂದರ್ಭದಲ್ಲಿ ಮೊಹಮ್ಮದ್ ಹನೀಫ್, ನಿಂಗಪ್ಪ ವಿರಾಪುರ, ಬಾಬಾ ಜಾನಿ, ಮಲ್ಲೇಶ್ ಮ್ಯಾಗೇರಿ, ಶಿವರಾಜ್ ಕಪ್ಗಲ್ ಸೇರಿದಂತೆ ಇತರರು ಇದ್ದರು.